ಪ್ರೀತಿಯ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ ನನ್ನ ಈ ಬಿ ಎಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿನಿಯರೇ, ಸತ್ಯ ಹೆಸರವರು ಬರೆದಿರುವ ಭೂಮಿಗೆ ಉಸಿರು ಕೊಟ್ಟವರು ಈ ಲೇಖನದ 4ನೇ ಹಾಗೂ ಕೊನೆಯ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ಉತ್ತರ ಕನ್ನಡದ ಹೊನ್ನಳ್ಳಿ ಗ್ರಾಮದ ಪದ್ಮಶ್ರೀ ಪ್ರಶಸ್ತಿ ಪಡೆದಂತಹ ತುಳಸಿಗೌಡ ಪರಿಸರ ಸಂರಕ್ಷಣೆಯಲ್ಲಿ ಬಹಳ ಒಂದು ಉನ್ನತ ಮಟ್ಟದ ಕಾಳಜಿಯನ್ನು ಹೊಂದಿರತಕ್ಕಂಥ ತುಳಸಿಗೌಡ ಅವರ ಕುರಿತಾಗಿ ಅವರ ಸಮಗ್ರ ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹಾಕ್ತಾ ಇದ್ದೇನೆ. ಮತ್ತೊಮ್ಮೆ ಈ ವಿಡಿಯೋವನ್ನು ನೋಡಲಿಕ್ಕೆ ತಮಗೆಲ್ಲರಿಗೂ ಸ್ವಾಗತಿಸ್ತೇನೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಸೂಚಿಸುತ್ತಾ ಪಾಠ ಪ್ರಾರಂಭ. ಈಗಾಗಲೇ ಈ ಸತ್ಯಯಸ್ರವರ ಭೂಮಿಗೆ ಉಸಿರು ಕೊಟ್ಟವರು ಈ ಒಂದು ಲೇಖನದಲ್ಲಿ ಸಾಲು ಮರದ ತಿಮ್ಮಕ್ಕ ಅವ್ರ ಬಗ್ಗೆ ತಿಳ್ಕೊಂಡಾದ ಮೇಲೆ ಕರ್ನಾಟಕದ ಮತ್ತೊಬ್ಬ ಅತ್ಯುತ್ಕೃಷ್ಟ ಪರಿಸರ ಪ್ರೇಮಿ, ಪರಿಸರ ಕಾಳಜಿ ಉಳ್ತಕ್ಕಂತಹ ಒಬ್ಬ ಮಹಿಳೆ ತುಳಸಿಗೌಡ ಅವರು. ಉತ್ತರ ಕನ್ನಡದ ಕಾರವಾರದ ಅಂಕೋಲದ ಹೊನ್ನಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಹುಟ್ಟಿ ಬಾಲ್ಯದಲ್ಲಿ ವಿವಾಹ ಆಗಿ ಮತ್ತೆ ಜನಿಸಿದ ತಕ್ಷಣವೇ ತಂದೆ ಕಳ್ಕೊಂಡು ಸಣ್ಣ ವಯಸ್ಸಿಗೆ ಮದುವೆ ಆಗಿ ಆ ಮಕ್ಕಳ ಎರಡು ಮಕ್ಕಳಾಗೋದ್ರೊಳಗೆ ಗಂಡನ ಕಳ್ಕೊಂಡು ಮತ್ತೆ ಸರ್ಕಾರಿ ಈ ಕೃಷಿ ಸಸಿ ಬೆಳೆಸುವ ಕೇಂದ್ರದಲ್ಲಿ ಕೂಲಿ ಕಾರ್ಮಿಕರಾಗಿ ಸೇರಿಕೊಂಡು ಇವರ ಒಂದು ತಿಳುವಳಿಕೆ, ಇವರ ಒಂದು ಜ್ಞಾನ, ಇವರ ಒಂದು ಪ್ರಾಮಾಣಿಕತೆ, ಇವರ ಒಂದು ಶ್ರದ್ಧೆ ನೋಡಿಬಿಟ್ಟು ಇವರನ್ನು ಪರ್ಮಿನೆಂಟ್ ಮಾಡಿಕೊಂಡು ಅದಾದಮೇಲೆ ಏನಾಗುತ್ತೆ, ಇವರಿಗೆ ಅಲ್ಲಿರ್ತಕ್ಕಂಥ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡಲಾಗುತ್ತೆ. ಇಷ್ಟೇ ಆಗಿರಲಿಲ್ಲ ತುಳಸಿಗೌಡ ಅವರದ ಒಂದು ಕೆಲಸ, ಇನ್ನೂ ಮುಂದುವರೆದು ಇವರು ಏನೇನು ಕೆಲಸ ಮಾಡ್ತಾರೆ ಆ ಒಂದು ಸಸಿಗಳನ್ನು ಬೆಳೆಸುವ ಕೇಂದ್ರದಲ್ಲಿ ಅಂತಂದ್ರೆ ನೋಡ್ರಿ, ಮುಖ್ಯವಾಗಿ ಯಾವಾಗ ಇವರಿಗೆ ಅಲ್ಲಿರ್ತಕ್ಕಂಥ ಉದ್ಯೋಗ ಸರ್ಕಾರಿ ಕೆಲಸ ಒಂದು ಟೆಂಪ್ರವರಿ ಇತ್ತು. ದಿನ ಎಷ್ಟು ಕೂಲಿ ಅಂತ ಹೇಳಿದೆ ನಾನು ನಿನ್ನೆ, 1 ರೂಪಾಯಿ 4 ಅಣೆ, 1.25 ರೂಪಾಯಿ ಕೂಲಿ ಇವರಿಗೆ. ಅರ್ಥ ಆಯ್ತಾ? ಸ್ವಲ್ಪ ಪರ್ಮನೆಂಟ್ ಆದಮೇಲೆ ಅಂದರೆ ಕಾಯಂ ನೌಕರಿ ಆದಮೇಲೆ ಸ್ವಲ್ಪ ಇನ್ನೊಂದು 2 ರೂಪಾಯಿ ಜಾಸ್ತಿ ಆಗಿರ್ಬೋದು ಅನ್ಕೋಣ, ಹೌದಾ? ಯಾವಾಗ ಇವರಿಗೆ ನೌಕರಿ ಪರ್ಮನೆಂಟ್ ಆಯಿತು, ಇನ್ನೂ ಹೆಚ್ಚಿನ ಉತ್ಸಾಹ ಇವರಿಗೆ ಬಂತು, ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕಿದ್ದು ಒಂಥರ ಪ್ರೋತ್ಸಾಹ ಕೊಟ್ಟಂಗೆ. ಆಮೇಲೆ ಅವರು ಯೋಗ್ಯರು, ಅರ್ಹರು, ಅಷ್ಟು ನಾಲೆಜ್ ಐತೆ ಅವರಿಗೆ, ಒಂದು ಪಿ ಎಚ್ ಡಿ ಮಾಡಿದವರಿಗೂ ಇರೋ ನಾಲೆಜ್ಗಿಂತ ಹೆಚ್ಚಿನ ನಾಲೆಜ್ ಯಾರಿಗೈತಿ? ಈ ತುಳಸಿಗೌಡ ಅವರಿಗೈತಿ. ಸೊ ಹಾಗಾಗಿ ಅವ್ರಿಗೆ ಯಾವಾಗ ಕಾಯಂ ಕೆಲಸ ಆಯಿತು ಭಾಳ ಉಮೇದಿನಿಂದ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಷ್ಟೇ ಅಲ್ಲ, ನಾನಾ ರೀತಿಯ ಗಿಡ ಮರಗಳನ್ನು ನೆಡುವುದರ ಜೊತೆಗೆ ಈ ಅರಣ್ಯದಲ್ಲಿ ಒಂದು ಸಮಸ್ಯೆ ಐತೆ. ನಮ್ಗೆ ಯಾವಾಗಲೂ ಅರಣ್ಯವನ್ನು ನಾವೇನಂತ ತಿಳ್ಕೊಂಡಿವಿ ಗೊತ್ತಾ, ಬರೀ ಹಸಿರು ಕಾಣಕ್ಕೆ ಅಷ್ಟ ಚಂದ ಅಂತ ತಿಳ್ಕೊಂಡಿರ್ತೀವಿ ನಾವು. ನಾವು ಹೋಗಿ ನೋಡಿ ಬರಕಂಗೆ ಅನ್ಸುತ್ತದ, ಆದರೆ ಅಲ್ಲಿದ್ದಂಥವ್ರಿಗೆ ಕೆಲವು ಕಾಡುಗಳರಿಗೆ ಅದು ಸಂಪನ್ಮೂಲ ಆಗಿರ್ತದೆ. ಕೆಲವು ಬ್ರೇನ್ ಮಾಡ್ತಾರೆ, ಮರದ ದಿಮ್ಮಿಗಳನ್ನು ಕಡಿದ್ಬಿಟ್ಟು ಸ್ಮಗ್ಲಿಂಗ್ ಮಾಡ್ತಾರೆ. ಅದರಾಗ ವಿಶೇಷವಾಗಿ ಗಂಧದ ಮರಗಳನ್ನು, ಸಾಗುವಾನಿ ಮರಗಳನ್ನು ಕಡಿದ್ಬಿಟ್ಟು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ, ಸರ್ಕಾರದ ಕಣ್ಣು ತಪ್ಪಿಸಿ ಲಾಭ ಗಳಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಕಾಡುಗಳ್ರ ಕಾಟ ಜಾಸ್ತಿ, ಅಂಥ ಕಾಡುಗಳ್ರನ್ನು ಸಹಿತ ಈ ಹೆಣ್ಮಗಳು ಕಂಟ್ರೋಲ್ ಮಾಡ್ತಾ ಇದ್ಲ. ಅವ್ರನ್ನ ಸರಿಯಾಗಿ ಇವ್ರಿಗೆ ಅವ್ರಿಗೇನು ಸಿಗಲಾರ್ದಾಗೆ ಮಾಡ್ತಿದ್ಲು. ಸಿಕ್ಕರು ಕೂಡ ಅವರೇನು ಅಷ್ಟು ಚಾಣಕ್ಯತನದ ತಪ್ಪಿಸ್ಕೊಂಡೋದ್ರು ಕೂಡ ಅವ್ರನ್ನ ಹಿಡಿದಾಗ್ತಿದ್ಲಂತ. ಅಂದರೆ ಇಷ್ಟು ಒಂದು ಆ ಕಾಡಿನೊಳಗಡೆಗೆ ಹಿಂಗೆ ಹೋದ್ರೆ ಹಿಂಗೆ ಬರಕಾಲ ಕಾಡಿನಾಗೆ ಗೊತ್ತಿರ್ಬೇಕು ನೀವು. ಅರ್ಥ ಆಯ್ತಾ? ಅಂಥದ್ರೊಳಗಡೆಗೆ ಆ ಹೆಣ್ಮಗಳು ಎಷ್ಟು ಚೆನ್ನಾಗಿ ಆ ಕಾಡಿನ ಬಗ್ಗೆ ತಿಳ್ಕೊಂಡಾಳ ಅಂತಂದರೆ, ಕಾಡುಗಳ್ರ ಸಗಿ ತುಳಸಿಗೌಡ ಆದಾಳಂತಂದರೆ ಅವ್ರ ಕಾಡಿನಾಗ ಕಳ್ಳತನ ಮಾಡೋಕ್ಕೆ ಹೋಗ್ತಿದ್ದಿಲ್ಲ. ಅಷ್ಟರ ಮಟ್ಟಿಗೆ ಆ ಹೆಣ್ಮಗಳದೊಂದು ವರ್ಚಸ್ಸು, ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಹೆಣ್ಮಗಳಿಗೆ. ಇದೆಲ್ಲ ಆದಮೇಲೆ ಆ ಕೃಷಿ ಕೇಂದ್ರದ ಅಧಿಕಾರಿಗಳೊಬ್ರು ಇರ್ತಾರ, ಆನಾ ಯಲ್ಲಪ್ಪ ರೆಡ್ಡಿ ಅಂತ ತಿಳ್ಕೊಂಡು ಹೇಳಿ, ಆನಾ ಯಲ್ಲಪ್ಪ ರೆಡ್ಡಿ ಅವರು ಈ ತುಳಸಿಗೌಡ ಅವರ ಒಂದು ಕೆಲಸಕ್ಕೆ ಬೆರಗಾಗಿ ಹೋಗಿಬಿಟ್ಟಿದ್ರು. ಆಶ್ಚರ್ಯ ಆಗಿಬಿಟ್ಟಿತ್ತು ಅವ್ರಿಗೆ, ಏನಪ್ಪ ಹೆಣ್ಮಗಳು
ನಾವೆಲ್ಲ ಮುಗಿಸಿ ಬಂದಿದ್ದೀವಿ ವಿದ್ಯಾಭ್ಯಾಸ ಪಡೆದುಕೊಂಡು ಬಂದಿದ್ದೀವಿ ಆದರೂ ಕೂಡ ನಮಗಿಂತ ಹೆಚ್ಚಿನ ಜ್ಞಾನ ಇದೆ ಅಲ್ಲ ಇವರಿಗೆ ಅಂತ ಹೇಳಿ ಅವರು ಮಾತು ಹೇಳ್ತಾರೆ ಆನ ಎಲ್ಲಪ್ಪ ರೆಡ್ಡಿ ಅವರು ಯಾರ ಬಗ್ಗೆ ತುಳಸಿ ಗೌಡ ಅವರ ಬಗ್ಗೆ ಎಂತ ಮಾತು ಅಂತಂದ್ರೆ ಅದು ನೋಡಿ ಅವರು ಎಂಎಸ್ಸಿ ಪಿಎಚ್ಡಿ ಏನೇನೋ ಮಾಡ್ಕೊಂಡು ಬಂದಾರ ಸರ್ಕಾರಿ ನೌಕರಿ ತಗೋಬೇಕಾದ್ರೆ ಹಂಗೆಲ್ಲ ಇರ್ತಾವ ಆ ಕ್ವಾಲಿಫಿಕೇಶನ್ಸ್ ಒಬ್ಬ ಅಧಿಕಾರಿ ಅವರು ಎಷ್ಟು ವರ್ಷಗಳಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ ಮತ್ತೆ ಅಧಿಕಾರಿಯಾಗಿ ತೋಟಗಾರಿಕೆ ಕೃಷಿ ಆ ಸಸಿ ಬೆಳೆಸುವ ಕೇಂದ್ರಗಳಲ್ಲಿ ಅವರನ್ನು ಮಾತು ಹೇಳ್ತಾರೆ ಏನಂತಂದ್ರೆ ತುಳಸಿ ಗೌಡ ಅವರಿಂದ ನಾನು ಕಲಿಬೇಕಾದದ್ದು ಬಹಳ ಐತೆ ಅಂತ ಹೇಳ್ತಾರೆ ಎಂತ ದೊಡ್ಡ ಮಾತು ನೋಡಿ ಅದು ಒಬ್ಬ ಅನಕ್ಷರಸ್ಥ ಹೆಣ್ಣುಮಗಳು ಶಾಲೆ ಮುಖ ಸಹಿತ ನೋಡಿಲ್ಲ ಹೆಣ್ಣುಮಗಳು ಇವರಿಂದ ನಾನು ಕಲಿಬೇಕಾದದ್ದು ಬಹಳ ಇದೆ ಅನ್ನುವಂತ ಮಾತು ಹೇಳ್ತಾರೆ ಯಾಕೆ ಹಂಗೆ ಹೇಳಿದ್ರು ಅಂತಂದ್ರೆ ತುಳಸಿ ಗೌಡ ಅವರಿಗೆ ಅಷ್ಟು ಜ್ಞಾನ ಇತ್ತು ಅಷ್ಟು ನಾಲೆಜ್ ಇತ್ತು ಏನು ಜ್ಞಾನ ಅಂತಂದರೆ ಇಲ್ಲಿ ಒಂದು ಫೈನಾಲಜಿ ಅಂತ ತಿಳ್ಕೊಂಡು ಫೈನಾಲಜಿ ಅಂತ ತಿಳ್ಕೊಂಡು ಒಂದು ಶಾಸ್ತ್ರ ಈ ಫೈನಾಲಜಿ ಅಂತಂದರೆ ಒಂದು ಗಿಡ ಯಾವಾಗ ಹೂ ಬಿಡುತ್ತ ಅಂತ ಹೆಣ್ಮಗಳು ಹೇಳ್ತಾಳಂತ ಇದು ಯಾವಾಗ ಹೂ ಬಿಡುತ್ತ ಯಾವಾಗ ಕಾಯಿ ಆಗುತ್ತ ಯಾವಾಗ ಹಣ್ಣಾಗತ್ತ ಯಾವಾಗ ಉದುರ್ಕೊಂಡು ಬೀಳುತ್ತೆ ಟೈಮ್ ಇಷ್ಟೇ ದಿನ ಅಂತ ಎಕ್ಯೂರೇಟ್ ಆಗಿ ಹೇಳ್ತಿದ್ಲಂತ ಅವ್ರು ಇವ್ರ ಲ್ಯಾಬೊರೇಟ್ರಿಗೆ ಪ್ರಯೋಗ ಮಾಡಿದ್ರೆ ಹೇಳೋಕ್ಕಾಗಲ್ಲ ಅಷ್ಟು ಸರಿಯಾಗಿ ನಿಖರವಾಗಿ ಈ ಹೂವಿನ ಗಿಡ ಈ ಗಿಡದ ಹೂವು ಇಂಥ ಟೈಮಿಗೆ ಹೂವಾಗುತ್ತೆ ಇದಿಷ್ಟೇ ದಿನಕ್ಕೆ ಕಾಯಾಗುತ್ತೆ ಇದಿಷ್ಟೇ ದಿನಕ್ಕೆ ಹಣ್ಣಾಗುತ್ತೆ ಇದು ಇಷ್ಟೇ ರುಚಿ ಕೊಡುತ್ತೆ ಬರೀ ನೋಡಿ ಹೇಳ್ತಿದ್ಲಂತ ಹೆಣ್ಮಗಳು ನೋಡಿ ಆಮೇಲೆ ಹಿಂಗೆ ದಾರಿಯಾಗಿ ಹೋಗೋ ಹೊತ್ತಿನ ಒಳಗಡೆಗೆ ಯಾವ ಬೀಜ ಹಾಕಿದ ಬೀಜ ಎಷ್ಟು ದಿನಕ್ಕೆ ಮೊಳಕೆ ಹೊಡಿತ್ತು ಅಂತ ತಿಳ್ಕೊಂಡು ಹೇಳ್ತಿದ್ಲಂತ ಅಷ್ಟೇ ಅಲ್ಲ ಗಿಡ ನೋಡಿದರೆ ಸಾಕು ಈ ಗಿಡಕ್ಕೆ ಆರೋಗ್ಯ ಚೆನ್ನಾಗಿ ಐತು ಅಂತ ತಿಳ್ಕೊಂಡು ಹೇಳ್ತಿದ್ಲಂತ ಹೆಣ್ಮಗಳು ನೋಡ್ರಿ ಹಂಗೈತೆ ನಾವು ಮನುಷ್ಯರು ನೋಡಿ ಹೇಳೋದಕ್ಕೆ ಕಷ್ಟ ಐತೆ ಅವು ಗಿಡಗಳೇನು ಮಾತಾಡ್ತಾವ ತ್ರಾಸ ಐತೆ ಅಂತ ತಿಳ್ಕೊಂಡು ಆ ಬರೀ ಗಿಡ ನೋಡಿ ಈ ಗಿಡ ಆರೋಗ್ಯವಾಗಿದೆ ಇದು ಆರೋಗ್ಯವಾಗಿಲ್ಲ ಇದು ಈ ರೀತಿಯ ಸಮಸ್ಯೆ ಇದೆ ಇದಕ್ಕಿಂತ ಕೆಲಸ ಮಾಡಿದ್ರೆ ಅದು ಚೆನ್ನಾಗಿ ಬೆಳೆಯುತ್ತೆ ಅಂತ ತಿಳ್ಕೊಂಡು ಯಾರು ಹೇಳ್ತಾ ಇದ್ರು ಆ ತುಳಸಿ ಗೌಡ ಅವ್ರು ಹೇಳ್ತಿದ್ರು ಅಂದ್ರೆ ಎಷ್ಟು ಆ ಕಾಡಿನಲ್ಲಿ ಎಷ್ಟು ಅಪಾರವಾದ ಜ್ಞಾನ ಅಲ್ಲ ನಾವು ಆ ಸೊಟಪಟ್ಟ ಒಂದು 5 ಸೋಪು ಮಾರ್ಕೆಟ್ನಾಗ ಹೋಗಿ ಒಂದು 5 ಸೋಪು ತಂದು ಹಾಕಿದ್ನಪ್ಪ ಅಂದ್ರೆ ಯಾವ್ದ್ಯಾವ್ದಂತ ಗೊತ್ತಿಡಗಳು ಮಂದಿ ಪಾಲಕ್ ಯಾವುದು ಉಂಚಿಕ್ ಯಾವುದು ಮೆಂತ್ಯ ಯಾವುದು ಇನ್ನೂ ಒಂದು ತಿರುಗಸಲ್ಲಿ ಪಲ್ಯ ಯಾವುದು ಗೊತ್ತಾಗಂಗಿಲ್ಲ ಇದು ಯಾವ್ದು ಇದ್ದಂಗೆ ಐತಿಲ್ಲ ಅಂತಾರೆ ನಮ್ಮಂದು ಹೊಳ್ಳಿ ಅಂಥದ್ದು ಕಾಡಿನ್ಯಾಗ ಇದು ಹಿಂಗೆ ಇದು ಹಿಂಗೆ ಇದಕ್ಕೆ ಫೆನಾಲಜಿ ಅಂತ ಕರೀತಾರೆ ಅಂಥ ಒಂದು ಜ್ಞಾನ ಸಾಮರ್ಥ್ಯ ಆ ತುಳಸಿ ಗೌಡ ಅವರಲ್ಲಿತ್ತು ಯಾಕೆ ಅಂತಂದರೆ ಕಾಡಿನಲ್ಲೇ ಹುಟ್ಟಿ ಕಾಡಿನಲ್ಲೇ ಬೆಳೆದಿರತಕ್ಕಂಥ ತುಳಸಿ ಅವರಿಗೆ ಅದು ಅತ್ಯಂತ ಸಹಜವಾಗಿ ಅನುಭವಕ್ಕೆ ಬಂದ್ಬಿಟ್ಟೈತೆ ಅವ್ರು ಅದಕ್ಕಾಗಿನ ವಿಶೇಷವಾದಂಥ ಒಂದು ಕೆಲಸ ಯಾಕಂದರೆ ಸಹಜವಾಗಿ ತಿಳ್ಕೊಂಡ್ಬಿಟ್ಟಾರೆ ಅದನ್ನೆಲ್ಲ ಸೊ ಹೀಗೆ ಅಲ್ಲಿರ್ತಕ್ಕಂಥ ಒಂದು ಅವರಿಗೆ ಮತ್ತು ಆ ಪರಿಸರಕ್ಕೆ ಆ ಭೂಮಿಗೆ ತುಳಸಿ ಅವರಿಗೆ ಏನೋ ಒಂದು ಸಂಬಂಧ ಇದೆ ಬಿಡಪ್ಪ ಅನ್ನುವಂಥ ಯಾವುದೋ ಜನ್ಮದಾಗ ಇವ್ರು ತಿಳ್ಕೊಂಡು ಈ ಜನ್ಮದಾಗ ಹೇಳಕ್ಕೆ ಕುಂತಾರ ಅಂತ ಅನಿಸ್ಬಿಡ್ತೈತೆ ಒಂದೊಂದ್ಸಾರೆ ಅಷ್ಟರ ಮಟ್ಟಿಗೆ ಅವರಿಗೆ ಅದರಲ್ಲಿ ಅಷ್ಟು ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ ಇತ್ತು ಹಾಗೆ ಅವರು ಸದಾ ಆ ಒಂದು ಕಾಡನ್ನು ಅವರು ಖಾಲಿ ಬಿಡಬಾರ್ದು ಒಟ್ಟ ಜಾಗ ಖಾಲಿ ಬಿಡಬಾರ್ದು ಅವ್ರಿಗೆ ಹಸಿರಾಗಿರ್ಬೇಕು ಯಾವಾಗಲೂ ಹಸಿರಾಗಿರ್ಬೇಕು ಸ್ವಲ್ಪ ಜಾಗ ಖಾಲಿ ಇತ್ತಂದ್ರೆ ಅಲ್ಲೊಂದು ಗಿಡ ತಂದು ಹಾಕೇ ಬಿಡ್ತಾರೆ ಅವ್ರು ನಾವು ಒಂದು ಗಿಡ ಹಾಕಿದ್ರೆ ಸಾಕು ಅದ್ರ ಒಂದು 4 ವರ್ಷಕ್ಕೆ 2 ಗಿಡ ಹಾಕ್ತಾವ ಹೇಳೋದು ಅರ್ಥ ಆಗ್ತಿದೆಯಾ ಯಾಕೆ ಅಂತಂದರೆ ಅವು ಎಲೆ ಉದುರಿ ಬೀಜ ಉದುರಿ ತಾವ ಬಿದ್ದು ತಾವ ಮರಗಳಾಗ್ತಾವೆ ನಾವೇನು ಮಾಡೋದು ಬೇಕಾಗಿಲ್ಲ ಸುಮ್ಕೆ ನೋಡ್ತಾ ಇರಬೇಕಷ್ಟೇ ಅಬ್ಸರ್ವ್ ಮಾಡ್ತಾ ಇರಬೇಕಷ್ಟೇ ಆ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ರು ಒಂದು ರೀತಿಯಲ್ಲಿ ಅವರು ಒಂದು ಜಪ ಮಾಡ್ತಾ ಇದ್ರು ಧ್ಯಾನ ಮಾಡ್ತಾ ಇದ್ರು ರಾಮಾಯಣದಾಗ ಶಬರಿ ಕೇಳಿರೇನು ಕತೆ ಶಬರಿ ಏನು ಜಪ ಮಾಡ್ತಾ ಇದ್ಲು ರಾಮನ ಬಗ್ಗೆ ಜಪ ಮಾಡ್ತಾ ಇದ್ಲು ಇವರು ಆಧುನಿಕ ಶಬರಿ ಅಂತಲೇ ಕರಿಬೋದು ನಾವು ಆದರೆ ಇವರು ರಾಮನ ಜಪ ಮಾಡ್ತಾ ಇರಲಿಲ್ಲ ಮರಗಳ ಬಗ್ಗೆ ಜಪ ಮಾಡ್ತಾ ಇದ್ರು ಅರಣ್ಯದ ಬಗ್ಗೆ ಜಪ ಮಾಡ್ತಾ ಇದ್ರು ಕಾಡಿನ ಬಗ್ಗೆ ಜಪ ಮಾಡಿ ಯಾವಾಗ ಕೇಳಿದ್ರು ಅರಣ್ಯ ಕಾಡು ಗಿಡ ಮರ ಈ ಮನಸ್ಥಿತಿ ಇದ್ರೆ ಬಹುಶಃ ಭೂಮಿ ಎಲ್ಲ ಕಡೆಗೆ ಹಸಿರಾಗಿರಲಿಕ್ಕೆ ಸಾಧ್ಯ ಐತಿ ಎಷ್ಟು ಮಂದಿಗೆ ಐತಿ ನಾವೆಲ್ಲ ತಿಳ್ಕೊಬೇಕು ಇದನ್ನ ನಿಮಗೆ ಅದಕ್ಕೆ ಹೇಳ್ತೀವಿ ನೀವು ತುಳಸಿ ಗೌಡ ಆದಂಗೆ ಆಗ್ರ ಅಂತ ಅದಂಗೆ ಆಗೋದು ಬೇಡವ್ವ ಅದ್ರಂಗೆ ಆಗೋದು ಬೇಡ ಅದ್ರಾಗ ಒಂದು 0.01 ಆದ್ರೆ ಸಾಕು ಏನಾಗ್ಬಿಡುತ್ತೆ ನಮ್ಮ ಇಂಡಿಯಾದಾಗ ಮತ್ತೆ ಹಿಂದಗಡೆಗೆ ಈ
ಕಳೆದ ಯಾವಾಗ ಒಂದು ಒಂದು ತಿಂಗಳನ ಒಂದು ನ್ಯೂಸ್ ಪೇಪರ್ನಾಗ ಒಂದು ಇದು ಬಂದಿತ್ತು ಒಂದೊಂದು ದೇಶದಲ್ಲಿ ಒಬ್ಬ ಪ್ರಜೆಗಳಿಗೆ ಎಷ್ಟೆಷ್ಟು ಗಿಡ ಅದಾವ ಅಂತ ತಿಳ್ಕೊಂಡು ಬಂದಿತ್ತು ಕೆನಡಾ ದೇಶದಾಗ ಎಷ್ಟೋ ಸಾವಿರ ಗಿಡಗಳದ ಅಂತ ಒಬ್ಬರಿಗೆ ಎಷ್ಟೋ ಸಾವಿರ ಗಿಡ ಅಂತ ಆಮೇಲೆ ಇಂಗ್ಲೆಂಡ್ಗೆ ಎಷ್ಟೋ ಸಾವಿರ ಗಿಡ ಅದಾವ ಅಂತ ಸಾವಿರ ಸಾವಿರ ಗಿಡ ಅದಾವ ಎಲ್ಲ ಯುರೋಪ್ನಾಗ ಇಂಡಿಯಾದಾಗ ಒಬ್ಬರಿಗೆ ಎರಡು ಗಿಡ ಸತ್ತಿಗಿಲ್ಲ ನೋಡ್ರಿ ಎಷ್ಟರ ಮಟ್ಟಿಗೆ ನಾವು ಅರಣ್ಯ ಮತ್ತೆ ಪರಿಸರ ಗಿಡ ಮರಗಳನ್ನು ಪ್ರೀತಿ ಮಾಡ್ತೀವಿ ಅಂತ ನಾವು ನೋಡಬೇಕು ಇರ ಗಿಡ ಮರಗಳನ್ನು ಕೈಗಾರಿಕೆಗಳಿಗಾಗಿ ಮತ್ತೊಂದು ಬೇರೆ ಬೇರೆ ಉದ್ದೇಶಗಳಿಗೆ ಕಡಕಂತ ಹೋಗ್ತಿದ್ವಿ ಇನ್ನು ಎಲ್ಲಿ 135 ಕೋಟಿ ಜನಸಂಖ್ಯೆ ಅಂದ್ರೆ 260 ಗಿಡಗಳು ಬೇಕು ಒಬ್ಬರಿಗೆ ಎರಡು ಅಂದ್ರೆ ಅಷ್ಟು ಕೂಡ ಇಲ್ಲ ಅಂತಂದ್ರೆ ಅಂದ್ರೆ ಆಕಾರ ಆಗ್ತಾರ ಮಡರ್ ಮಾಡ್ತಾರೆ ನಮ್ಗೆ ಯಾಕೆ ಬೇಕಾಗೈತೆ ನಾವು ಆರಾಮಾಗಿದ್ವಲ್ಲ ಅಂತ ತಿಳ್ಕೊಂಡ್ಬಿಟ್ಟಿವಿ ಮರಗಳನ್ನು ಬೆಳೆಸಿ ನಾವು ಆರಾಮಾಗಿರ್ತೀವಿ ಅಂತ ತಿಳ್ಕೊಡ್ರಿ ಈ ತಲೆಮಾರಿನವ್ರು ಚೆನ್ನಾಗಿರ್ಬೋದು ಎಲ್ಲ ಅಂತೇಳಿಲ್ಲ ಮುಂದಿನ ಪೀಳಿಗೆಗೆ ಬಹಳ ಕಷ್ಟ ಆಗುತ್ತೆ ಜೀವನ ಅರ್ಥ ಮಾಡ್ಕೊಳ್ಬೇಕು ಇದೆಲ್ಲರ ಜವಾಬ್ದಾರಿ ಒಬ್ಬರ ಜವಾಬ್ದಾರಿ ಅಲ್ಲ ಇದು ಅದಕ್ಕೆ ತುಳಸಿಗೌಡರ ಮಾರ್ಗದಲ್ಲಿ ನಾವು ಕೂಡ ನಡಿಬೇಕು ಅನ್ನುವಂತ ಒಂದು ಉದ್ದೇಶ ಈ ಲೇಖನದಲ್ಲಿ ನಾವು ಕಾಣ್ತೀವಿ ಸೊ ಇಷ್ಟೆಲ್ಲ ಆದ್ಮೇಲೆ ಅವರು ಕಸಿ ಮಾಡೋದು ಸಸಿಗಳನ್ನು ನೆಡೋದು ಬೆಳೆಸಿರುವ ಗಿಡ ಮರಗಳನ್ನು ಆರೈಕೆ ಮಾಡೋದು ಇದನ್ನೆಲ್ಲ ಮಾಡಿದ್ರೆ ಅವರು ಎಷ್ಟು ಇಡೀ ಒಂದು ಜೀವನದಾಗ ಸುಮಾರು 200,000 ಹೆಚ್ಚು ಗಿಡಗಳನ್ನು ನೆಟ್ಟಾರಂತ ಎಷ್ಟು 200,000 ಇದು ಸಾಮಾನ್ಯ ಮಾತಲ್ಲ ಇದು ಅರ್ಥ ಆಯ್ತು ಇಡೀ ಜೀವನ ಪೂರ್ತಿ ಕಾಡಿನಲ್ಲೇನೆ 24 ಗಂಟೆನೂ ಕಾಡಿದ್ದೇ ವಿಚಾರ 24 ಗಂಟೆನೇ ಅದರದೇ ಕೆಲಸ ಸುಮಾರು 200,000 ಹೆಚ್ಚು ಸಸಿ ಗಿಡ ಮರಗಳ ಆರೈಕೆ ಮಾಡಿದ್ದಾರೆ ಅವುಗಳನ್ನು ಬೆಳೆಸಿದ್ದಾರೆ ಅವುಗಳನ್ನು ಪೋಷಣೆ ಮಾಡಿದ್ದಾರೆ ಉಳಿಸಿದ್ದಾರೆ ಕೂಡ ಉಳಿಸಿದ್ದು ಜಗ್ಗಿ ಅದಾವೆ ಬೆಳೆಸಿದ್ದು ಇಷ್ಟು ಹೇಳಿದ್ರು ಇಷ್ಟಿದಾವೆ ಅಂಥ ಒಂದು ಇಷ್ಟೆಲ್ಲ ಮರ ಗಿಡ ಪಕ್ಷಿ ಬಳ್ಳಿ ಇವುಗಳಲ್ಲೇ ತಮ್ಮ ಒಂದು ಸಂತೋಷವನ್ನು ಕಾಣ್ತಕ್ಕಂಥ ತುಳಸಿಗೌಡರ ಪರಿಸರ ಪ್ರೇಮ ಅನನ್ಯವಾದದ್ದು ಅಂತ ನಾವಿಲ್ಲಿ ಹೇಳಬೇಕಾಗತ್ತೆ ಸೊ ಈಗೀಗ ಅರಣ್ಯ ನಾಶ ಆಗ್ತಾ ಇದೆ ಪಾಪ ಮನುಷ್ಯ ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತದೆ ಮನುಷ್ಯನಿಗೆ ಬೇಕಾದಂಥ ಮೂಲಭೂತ ಅವಶ್ಯಕತೆಗಳಾಗಿರ್ತಕ್ಕಂಥ ವಸತಿ ಬೇಕು ಕುಡಿಯೋ ನೀರು ಬೇಕು ಮತ್ತು ವಸತಿ ಕುಡಿಯೋ ನೀರು ಅಂತ ತಿಳ್ಕೊಂಡೇಳಿ ಮತ್ತೊಂದು ಕೈಗಾರಿಕೆಗಳಂತ ತಿಳ್ಕೊಂಡೇಳಿ ಅರಣ್ಯ ನಾಶ ಮಾಡ್ತಾ ಹೋಗ್ತಾ ಇದ್ದೀವಿ ನಾವೆಲ್ಲ ಇವತ್ತು ಹಸಿರು ಹೋಗಿಬಿಟ್ಟು ಬರೀ ಸಿಮೆಂಟಿನ ಕಟ್ಟಡಗಳು ಎದ್ದು ನಿಲ್ತಾ ಇದಾವೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಹಾಗಾದ್ರೆ ಮತ್ತೆ ಮನೆ ಕಟ್ಟಿಕೊಳ್ಳೋದೇನು ಬ್ಯಾಡನ್ ಸರ್ ಅಂತ ನಿಮ್ಗೆ ಅನಿಸ್ಬೋದು ಮನೆ ಕಟ್ಟಿಕೋಬೇಕು ಇಲ್ಲ ಅಂತೇನು ಹೇಳ್ತಿಲ್ಲ ಯಾವ ಭೂಮಿ ನಿಷ್ಪ್ರಯೋಜಕವಾಗಿದೆ ಯಾವ ಭೂಮಿ ಕೆಲಸಕ್ಕೆ ಬರಲ್ಲ ಅಲ್ಲಿ ಏನು ಸಿಗಲ್ಲ ಅಂತಲ್ಲೇ ಏನು ಮಾಡಬೇಕು ಮನೆಗಳನ್ನು ಕಟ್ಟಿಕೊಳ್ಳ್ರಿ ಅಂದ್ರೆ ಸಾಯ್ಬೇಕಂತ ಅರ್ಥ ಅಲ್ಲ ಸರ್ ಮತ್ತೆ ಅಲ್ಲಿ ಏನು ಸಿಗೋದಿಲ್ಲ ಅಂದ್ರೆ ಮತ್ತೆ ಅಲ್ಲೇ ಸಾಯ್ಬೇಕೇನ್ರಿ ನಾವು ಮನೆ ಕಟ್ಟಿಕೊಳ್ಳ ಅಂತ ನಿಮ್ಗೆ ಅನಿಸ್ಬೋದು ಏನು ಬೇಕು ಮನುಷ್ಯನಿಗೆ ಕಟ್ಟಡ ಕಟ್ಟಿದ್ಮೇಲೆ ನೀರು ಬೇಕಲ್ಲ ನೀರನ್ನು ಎಲ್ಲಿ ನೀರು ಇರ್ತವೆ ಅಲ್ಲಿದ್ದಲ್ಲಿ ನೀರು ಪೈಪ್ಲೈನ್ ತಗೊಂಡ್ಬಿಟ್ರೆ ಆಗೋತ್ತಲ್ಲ ಅರಣ್ಯನೂ ಉಳಿಯುತ್ತೆ ನಗರನೂ ಅಥವಾ ಈ ಸೌಲಭ್ಯಗಳು ಕೂಡ ಸಿಗ್ತಾವೆ ನಾವು ಹಂಗೆ ಮಾಡ್ತಾ ಇಲ್ಲ ಕಾಡನ್ನು ಕಡಿತೀವಿ ಅಲ್ಲೇ ಏನು ಮಾಡ್ತೀವಿ ನಮಗೆ ಸೌಲಭ್ಯಗಳನ್ನು ಪಡ್ಕೊಳ್ತೀವಿ ಇದು ಹಿಂಗೆ ಮುಂದುವರೆದಪ್ಪ ಅಂದರೆ ಆಕ್ಸಿಜನ್ ಟ್ಯಾಂಕನ್ನು ನಾವು ಮತ್ತೆ ಹೆಂಗೆ ನೀರಿನ ಪ್ಯಾಕೆಟ್ ತೊಗೊತೀವಲ್ಲ ಬಸ್ ಸ್ಟ್ಯಾಂಡಾಗ ನೀರಿನ ಪ್ಯಾಕೆಟ್ ನೀರು ಅಡಿಕೆ ಇದ್ರೆ ಏನು ಮಾಡ್ತೀರಿ ನೀವೆಲ್ಲ ವಾಟರ್ ಬಾಟಲ್ ತೊಗೊತೀರಲ್ಲ ಅದರ ಹಂಗೆ ಏನು ಮಾಡ್ಬೇಕಾಗ್ತದೆ ಸಿಲಿಂಡರ್ ಬಾಟಲ್ ತೊಗೋಬೇಕಾಗ್ತದೆ ಒಂದು 2 ಲೀಟ್ರ್ ಸಿಲಿಂಡರ್ ಬಾಟಲ್ ತೊಗೊಂಡು ಬ್ಯಾಗ್ನಾಗೆ ಇಟ್ಕೊಂಡು ಪೈಪ್ ಮುಗಿಸ್ಕೊಂಡು ಶುದ್ಧ ಅಲ್ಲಿ ಏನು ಮಾಡಿರ್ತಾರೆ ಅವಾಗ ಶುದ್ಧ ಕುಡಿಯೋ ನೀರು ಸಿಗುತ್ತದೆ ಅಂತ ಬೋರ್ಡ್ ಹಾಕಿರ್ತಾರಲ್ಲ ಶುದ್ಧ ಆಮ್ಲಜನಕ ಸಿಗುತ್ತದೆ ಅಂತ ಬೋರ್ಡ್ ಹಾಕಿರ್ತಾರೆ ಅವು ಶುದ್ಧ ಆಮ್ಲಜನಕನ ಏನು ಮಾಡ್ಬೇಕು ದುಡ್ಡು ಕೊಟ್ಟು ಖರೀದಿ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತೀವಿ ಆಲ್ರೆಡಿ ಇದೆ ನೀವು ತಿಳ್ಕೊಂಡಿದ್ದೀರಿ ನೀವು ಮುಂಬೈ ದೆಹಲಿ ಬೆಂಗಳೂರು ಅಂತ ಹೋದ್ನಪ್ಪ ಅಂದ್ರೆ ನಿಮ್ಗೆ ಶುದ್ಧ ಗಾಳಿ ಸಿಗೋದು ಭಾಳ ಕಷ್ಟ ಐತೆ ಅವ್ವ ಮುಂಜಾನೆಯಿಂದ ಹಿಡಿದು 24 ಗಂಟೆನೂ ಬರೀ ಕಾರ್ಬೋನ್ ಮೊನಾಕ್ಸೈಡ್ ಬರೀ ಗಾಡಿ ಕಾರ್ಖಾನೆಗಳು ಬಿಟ್ಟಿರ್ತಕ್ಕಂಥ ಹೊಗೆನೇ ನಿಮಗೆ ಶುದ್ಧ ಗಾಳಿ ಅದಕ್ಕೆ ಅಲ್ಲಿ ಜಲ್ಲೆ ನೆಲ ತೋರ್ಸಕ್ಕೆ ದಮ್ಮತ್ತಿರ್ತಾವ ತೇಕತ್ತಿರ್ತಾವ ಆಯಾಸ ಬರ್ತಿರ್ತಾವೆ ಯಾಕಂದ್ರೆ ಶ್ವಾಸಕೋಶ ಹಾಳಾಗಿ ಹೋಗಿಬಿಟ್ಟಿರ್ತಾವ ಶ್ವಾಸಕೋಶ ಏನಾಗ್ತಾ ಗೊತ್ತಾ ಆ ಥರ ಗಾಳಿ ತಗೊಂಡ್ರೆ ನೀವು ಇದು ದೀಪ ಹಚ್ಚಿರೇನು ಮನೆಗೆ ಯಾವಾಗಾರ ಮದ್ದಿಗೆಲ್ಲ ಕಂದಿಲ್ ಅಂತ ಇರ್ತಿದ್ವಲ್ಲ ಯಾವ ಕಂದಿಲ್ ನೋಡಿರಲ್ಲ ಚುಮ್ಮಿಣ್ಯಾಕ ಹಿಂಗೆ ಅದು ದೀಪ ಹಚ್ಚಿ ಬತ್ತಿ ಹಚ್ಚಿರಲ್ಲ ಅದು ಉರಿದು ಮ್ಯಾಗ ಏನು ಕುಂದಿರ್ತೈತೆ ಕರ್ರ ಕಾಡಿಗೆ ಕುಂದಿರ್ತಲ್ಲ ಅದ್ರಂಗ ನಮ್ಗೆ ಶ್ವಾಸಕೋಶ ಕುಂದಿರ್ತತಿ ಅದ್ರ ನಮ್ಗೆ ಶ್ವಾಸಕೋಶ ಕುಂತ್ಕೊಂಡ್ರೆ ಉಸಿರಾಡಕ್ಕಾಗ್ತೈತಾ ಟಿಕೆಟ್ ಅಂತ ಅರ್ಥ ಅದಕ್ಕೆ ಹೊಸ ಹೊಸ ಕಾರ್ಯಗಳು ಬರ್ತಾ ಇದ್ದವೀಗೆಲ್ಲ ಅರ್ಥ ಆಯ್ತಾ
ಶುದ್ಧ ಗಾಳಿ ಸಿಗದಿದ್ರೆ ಹೆಂಗ ಆಗುತ್ತೆ ಮುಂದೆ ಹೆಂಗ ಆಗುತ್ತೆ ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಅನಿವಾರ್ಯ ಇದೆ ಅಂತ ಹೇಳಿ ತಿಳ್ಕೊಳ್ಳ್ರಿ ಅದಕ್ಕೆ ಅವರು ಒಂದು ವಿಚಾರ ಏನು ಮಾಡ್ತಾರೆ ಎಲ್ಲೆಲ್ಲಿ ಖಾಲಿ ಜಾಗ ಕಾಣುತ್ತೆ ರಸ್ತೆ ಜಾಗ ಖಾಲಿ ಜಾಗ ಕಂಡ್ರೆ ಅಲ್ಲಿ ಗಿಡಗಳು ಹಾಕ್ರಿ ಶಾಲಾ ಆವರಣದಲ್ಲಿ ಖಾಲಿ ಜಾಗ ಕಂಡ್ರೆ ಅಲ್ಲಿ ಗಿಡಗಳು ಹಾಕ್ರಿ ದೇವಸ್ಥಾನದ ಜಾಗ ಖಾಲಿ ಕಂಡ್ ಬಂದ್ರೆ ಅಲ್ಲಿ ಗಿಡಗಳನ್ನು ಹಾಕ್ರಿ ಬೆಟ್ಟ ಗುಡ್ಡಗಳಲ್ಲಿ ಜಾಗ ಖಾಲಿ ಇತ್ತು ಅಲ್ಲಿ ಹಾಕ್ರಿ ಎಲ್ಲಿ ಬೇಕಲ್ಲ ಅವೇ ಒತ್ಕೊಂಡು ನಿಂತಿರ್ತೀವ ನಾವು ಅವು ನಮ್ಮ ತಲೆ ಮೇಲೆ ಬೀಳ್ತೀವ ಇಲ್ಲ ಸರ್ ನಮ್ಮ ತಲೆ ಮೇಲೆ ಬೀಳ್ತಾವ ಕೂಲ ಬೆಳೆಯಲ್ಲ ಗಿಡ ಬೆಳೆದ್ರೆ ಏನು ಮಾಡ್ಬೇಕು ಅನ್ನಂಗೈತ ಭೂಮಿ ಮೇಲೆ ಬೆಳಿತಾವ ಬೆಳೆ ಬೆಳಿತಿರ್ತಾ ನಾವೇನು ಮಾಡಿ ಸುಮ್ಕೆ ಬೀಜ ಹಾಕೋದು ಮಳೆಗಾಲದಲ್ಲಿ ಬೆಳಿತಿರ್ತಾವ ಹತ್ತು ಗಿಡದಾಗ ಹತ್ತು ಬೀಜದಾಗ ಒಂದು ನಾಲ್ಕಾದ್ರೆ ಬೆಳಿತಾವಲ್ಲ ಅದು ಎಷ್ಟೋ ಅನುಕೂಲ ಆಗುತ್ತೆ ಆ ಉದ್ದೇಶ ಅಂಥ ಒಂದು ಮನೋಭಾವ ಯಾರ್ದಾಗಿತ್ತು ತುಳಸಿ ಗೌಡಾರ್ದಾಗಿತ್ತು ಎಲ್ಲೆಂದರೆ ಅಲ್ಲಿ ಗಿಡಗಳನ್ನು ಬೆಳೆಸ್ತಕ್ಕಂಥ ಈ ಒಂದು ಕೆಲಸವನ್ನು ಅವರು ಮಾಡ್ತಾಯಿದ್ರು ಇಂಥ ತುಳಸಿ ಗೌಡ ಅವರಿಗೆ ಇವರದ ಸೇವೆಯನ್ನು ಗಮನಿಸಿ ಇವರ ಒಂದು ಪರಿಶ್ರಮವನ್ನು ಗಮನಿಸಿ ಹಲವಾರು ಪ್ರಶಸ್ತಿಗಳು ಪುರಸ್ಕಾರಗಳು ಕೂಡ ಸಿಗ್ತವೆ ಅದರಲ್ಲಿ ನಾವು ಪ್ರಮುಖವಾಗಿ ನೋಡೋದಾದರೆ ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ ಸಿಗುತ್ತೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಗುತ್ತೆ ಹಾಗೆ ಯಶೋಧ ರಾಘವ್ ಟ್ರಸ್ಟ್ನ ಕವಿತಾ ಸ್ಮಾರಕ ಪ್ರಶಸ್ತಿ ಕೂಡ ಸಿಗುತ್ತೆ ಜೊತೆಗೆ ಅಂಬೇಡ್ಕರ್ 125 ವರ್ಷದ ಪ್ರಶಸ್ತಿ ಕೂಡ ಅವರಿಗೆ ಸಿಗುತ್ತೆ ಇಂದುವಾಲಾ ಎಚ್ ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ ಹಾಗೆ ನಿಡುಮಾಮುಡಿ ಸದ್ಭಾವನಾ ಪ್ರಶಸ್ತಿ ಕೃಷಿ ವಿಶ್ವವಿದ್ಯಾಲಯ ಹೀಗೆ ಅರಣ್ಯ ಇಲಾಖೆ ಹಲವು ವಿಶೇಷ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ ಇಷ್ಟೆಲ್ಲ ಪ್ರಶಸ್ತಿ ತಗೊಂಡ್ರು ಕೂಡ ಅವರಿಗೆ ಸ್ವಲ್ಪವೂ ಏನಿಲ್ಲ ಅಹಂಕಾರ ಇಲ್ಲ ಆಮೇಲೆ ಇವರಿಗೆಲ್ಲದಕ್ಕಿಂತ ಮುಖ್ಯವಾಗಿ ಬೇರೆ ಬೇರೆ ಬಿರುದುಗಳನ್ನಿಟ್ಟು ಕರಿತಾ ಇದ್ರಂತೆ ಇವ್ರಿಗೆ ಇವರಿಗೆ ಅರಣ್ಯ ವಿಶ್ವಕೋಶ ಅಂತ ಕರಿತಿದ್ರು ಏನಂತ ಕರಿತಿದ್ರು ಸುಮ್ಮನೆ ಕರೀತಾರ ಇದ್ರಂಗೆ ಅರಣ್ಯ ವಿಶ್ವಕೋಶ ಅಂದ್ರೇನು ಅರಣ್ಯದ ಯಾವ ಮೂಲೆಗೆ ಏನೈತಿ ಯಾವ ಬೀಜದಾಗ ಏನೈತಿ ಯಾವ ಗಿಡದಾಗ ಏನೈತಿ ಯಾವ ಎಲೆಗೆ ಏನು ಕಂಟೆಂಟ್ ಐತಿ ಏನು ತಿಂದ್ರೆ ಒಳ್ಳೇದು ಏನು ತಿಂದೇ ಇದ್ರೆ ಏನು ತಿಂದ್ರೆ ನಮ್ಗೆ ಆರೋಗ್ಯ ಪ್ರತಿ ಒಂದನ್ನು ಹೇಳ್ತಾರೆ ನೀವು ಡಿಸ್ಟೇರಿ ಹೋಗಿ ಹುಡುಕಿದ್ರೆ ಸಿಗೋದಲ್ಲ ಅದೆಂತ ನಾಲೆಜ್ ತೊಗೊಂಡಿರ್ಬೇಕು ಆಯಾಮ ಇದು ಮನುಷ್ಯರ ಕೈಲಿ ಆಗಲಾರ್ದಂಥ ಕೆಲಸ ಆದರೂ ತುಳಸಿ ಗೌಡರ ಕೈಲಿ ಆಗುತ್ತೆ ಅರಣ್ಯ ವಿಶ್ವಕೋಶ ಅಂತ ಕರೀತಾರೆ ಇದನ್ನು ಪಿ ಎಚ್ ಡಿ ಮಾಡಿದ್ರೆ ಸತಿ ಕೊಡಲ್ಲ ಅವಾರ್ಡ್ ಹೇಳೋದು ಅರ್ಥ ಆಗ್ತಿದೆ ನಿಮಗೆ ಹಾಗೆ ಇನ್ನೂ ಕರೀತಾರೆ ಅವರಿಗೆ ಅರಣ್ಯ ಜ್ಞಾನ ಭಂಡಾರ ಅಂತ ಕರೀತಾರೆ ಸಸ್ಯ ವಿಜ್ಞಾನಿ ಅಂತ ಕರೀತಾರೆ ನೋಡ್ರಿ ಎಂತಿಂತ ವಿಜ್ಞಾನ ಯಾವರು ಸಸ್ಯ ವಿಜ್ಞಾನಿನ ಜಗದೀಶ್ ಚಂದ್ರ ಬೋಸ್ರವರು ಸಸ್ಯಗಳಿಗೆ ಜೀವ ಇದೆ ಅಂತೇಳಿ ಕಂಡುಹಿಡಿದ್ರು ಅವ್ರು ಪಾಪ ಸಂಶೋಧನೆ ಮಾಡಿದರು ಅವ್ರಿಗೆ ವಿಜ್ಞಾನ ಅಂತೇಳಿ ಕರೆದ್ರು ಇವ್ರು ಏನು ಸಂಶೋಧನೆ ಮಾಡಿದ್ದಾರೆ ಆದರೂ ವಿಜ್ಞಾನ ಅಂತ ಕರೆದಾರೆ ಅಂದರೆ ಅರ್ಥ ಏನಿರಲಿ ಆ ಸಸ್ಯಗಳ ಬಗ್ಗೆ ಅರಣ್ಯದ ಬಗ್ಗೆ ಅಷ್ಟು ಅಪಾರವಾದ ಜ್ಞಾನ ಇದೆ ಅಂತ ಹೇಳಿ ಅಷ್ಟೊಂದು ತಿಳುವಳಿಕೆ ಇದೆ ಅಂತ ತಿಳ್ಕೊಂಡು ಹೇಳಿ ಅಂಥ ಒಂದು ನೋಡ್ರಿ ನಾವು ಅಂತಿರ್ತೀವಿ ನಾವು ಬಿ ಎ ಎಮ್ ಎ ಎಮ್ ಎಸ್ ಸಿ ಅಗ್ರಿಕಲ್ಚರ್ ನಾವು ಪಿ ಎಚ್ ಡಿ ಮಾಡ್ತಾ ಇದ್ದೀವಿ ಏನು ಕಿಸ್ತ್ರಿ ಏನು ಕಿಸ್ತೀವಿ ಬೇಕಲ್ಲ ಎಮ್ ಎಸ್ ಸಿ ಅಗ್ರಿ ಎಮ್ ಎಸ್ ಸಿ ಪಿ ಎಚ್ ಡಿ ಏನು ಕಿಸ್ತಾ ಇದ್ದೀವಿ ಅಂತ ಅರ್ಥ ನಾವು ಕಲಿಬೇಕ್ರಿ ಅವರಿಂದ ತುಳಸಿ ಗೌಡರಿಂದ ಪಾಠ ಕಲಿಬೇಕು ನಾವು ಎಮ್ ಎಸ್ ಸಿ ಪಿ ಎಚ್ ಡಿ ಆದವರು ಅವ್ರು ಕರೆಸಿ ಪಾಠ ಕೇಳಿದ್ನಪ್ಪ ಅಂದರೆ ಅವಾಗ ಅವ್ರು ಪಿ ಎಚ್ ಡಿ ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅರ್ಥ ಆಯ್ತಾ ಸುಮ್ಕೆ ಬೋರ್ಡ್ ಹಾಕಿದ್ ಕೂಡೋದಲ್ಲ ತಿಳ್ಕೊಳ್ಳೋದು ಭಾಳಷ್ಟು ಇರುತ್ತೆ ನೀವಿಲ್ಲೇ ನಿಮ್ಮ ಹೊಲದಾಗ ಅಕ್ಕಪಕ್ಕದಾಗ ಒಂದು ನಾಲ್ಕು ಗಿಡ ಪಡೆದ್ನಪ್ಪ ಯಾವುದಂತ ಗೊತ್ತಾಗಲ್ಲ ದಿನ ನೋಡ್ತೀವಿ ಮತ್ತೆ ಆದರೆ ತುಳಸಿ ಗೌಡವರಿಗೆ ಸಸ್ಯ ವಿಜ್ಞಾನಿ ಅಂತ ಕರಿತಿದ್ರೆ ಅಂತಂದ್ರೆ ಸಾಮಾನ್ಯ ಗೌರವ ಅಲ್ಲ ಅದು ಅಪಾರವಾದ ಜ್ಞಾನ ಅಷ್ಟೈತೆ ಅಂತ ಅರ್ಥ ಅದು ವಿದ್ಯಾಭ್ಯಾಸದಿಂದ ಬಂದಿದ್ದೇನು ಯಾವುದಾದ್ರೂ ನಾವು ಇವತ್ತು ನಮ್ಮ ಕರ್ಮ ಹೆಂಗೆ ಗೊತ್ತಾ ಸಸ್ಯಗಳು 8ನೇ ಕ್ಲಾಸ್ನಾಗ ಓದ್ತೀವಿ ನಾವು ಇದು ಹಿಂಗೆ ಹೂ ಬಿಡುತ್ತೆ ಇದು ಹಿಂದೆ ಕಾಯಿ ಬಿಡುತ್ತೆ ಅಂತ ತಿಳ್ಕೊಂಡು ಸುಮ್ಕೆ ಪಠ್ಯಪುಸ್ತಕದಾಗ ಓದಿದ್ರೆ ನಮ್ಗೆ ಅರಿವಾಗಲ್ಲ ಹೋಗ್ಬೇಕು ಅಲ್ಲಿಗೆ ಒಂದು ತಿಂಗಳು ಅಲ್ಲಿ ಕಾಲ ಕಳಿಬೇಕು ತಿಳ್ಕೊಳ್ಬೇಕು ಅವಾಗ ಗೊತ್ತಾಗುತ್ತೆ ಅದ್ರ ಬಗ್ಗೆ ಏನಂತೇಳಿ ಅಂಥ ಒಂದು ಸಸ್ಯ ವಿಜ್ಞಾನಿ ಅರಣ್ಯ ಭಂಡಾರ ಸಸ್ಯ ಭಂಡಾರ ಅರಣ್ಯ ವಿಶ್ವಕೋಶ ಈ ಒಂದು ಬಿರುದುಗಳ ಜೊತೆಗೆ ಅವರಿಗೆ ಬೇರೆ ಬೇರೆ ಪ್ರಶಸ್ತಿ ಪುರಸ್ಕಾರಗಳು ಬರ್ತವೆ ಇಷ್ಟೆಲ್ಲ ಇದ್ದರೂ ಕೂಡ ಅವ್ರಿಗೊಂದೇ ಮಾಧ್ಯಮದವರು ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಇಷ್ಟೆಲ್ಲ ಪ್ರಶಸ್ತಿಗಳು ಬಂದವಲ್ಲ ಹೆಮ್ಮೆ ಅನ್ಸೋದಿಲ್ಲ ನಾನು ಕೇಳಿದ್ರೆ ನಾನು ಏನು ಸಾಧನೆ ಮಾಡಿದೆ ಅಂತೇಳಿ ಎಷ್ಟು ಪ್ರಶಸ್ತಿ ಕೊಡ್ತೀರಂತ ಕೇಳ್ತಾರ
ಅರ್ಥ ಆಗುತ್ತಾ ನಿಮಗೆ ಹೇಳ್ತಾರ ಅದು ಅಂದ್ರೆ ಅದು ಏನು ಅದು ಏನು ತಿಳಿಸುತ್ತೆ ಹೇಳ್ರಿ ಸರಳತೆ ಏನದು ಸರಳತೆ ಅತ್ಯಂತ ಸರಳವಾದ ಜೀವನವನ್ನು ಅವರು ನಡೆಸುತ್ತಾರೆ ಸೇವೆಯ ಮನೋಭಾವ ಇರತಕ್ಕಂತವರು ಪ್ರಶಸ್ತಿ ಪುರಸ್ಕಾರ ಅವಾರ್ಡ್ಗಳ ಗುರಿ ಇಟ್ಕೊಂಡು ಕೆಲಸ ಮಾಡಲ್ಲ ತಮ್ಮ ಕೆಲಸ ಮಾಡಬೇಕಾಗಿದ್ದು ತಮ್ಮ ಖುಷಿಗಾಗಿ ಕೆಲಸ ಮಾಡೋದು ಸಮಾಜಕ್ಕೇನಾದರೂ ಕೊಡಬೇಕಂತ ಕೆಲಸ ಮಾಡಿದ್ರಲ್ಲ ಅಂತಾರೆ ಪ್ರಶಸ್ತಿ ಪುರಸ್ಕಾರಗಳನ್ನು ಬಯಸೋದಿಲ್ಲ ಅರ್ಥ ಆಯ್ತಾ ನಮಗೆ ಏನು ಪ್ರಶಸ್ತಿ ಕೊಡ್ತಾರೆ ಅಂತ ಕೆಲಸ ಮಾಡ್ತೀವಲ್ಲ ಅದರ ಸ್ವಾರ್ಥ ಏನು ಅಂದಿರಂಗಿಲ್ಲ ಅಲ್ಲ ಅವು ಅಟ್ ಲೀಸ್ಟ್ ಹಂಗಾರ ಒಳ್ಳೆ ಕೆಲಸ ಆಗಲಿ ಆಗಬಾರ್ದು ಅಂತ ಏನಿಲ್ಲ ಸೋ ಅರ್ಥ ಮಾಡ್ಕೋಬೇಕು ಅವ್ರು ಏನು ಹೇಳ್ತಾರೆ ಅಂತಂದರೆ ನಾ ಏನು ಸಾಧನೆ ಮಾಡಿದ್ದೀನಿ ನನಗೆ ಯಾಕೆ ಪುರಸ್ಕಾರ ಕೊಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ಅವರು ಮಾಡ್ತಿದ್ರಂತೆ ಅಂಥ ಒಬ್ಬ ತುಳಸಿಗೌಡ ಅವರಿಗೆ ಕಳೆದ ಮಂಜಮ್ಮ ಜೋಗತಿಯವರ ಜೊತೆಗೆ ಇವ್ರಿಗೇನಾಗುತ್ತೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಅದು ಕೂಡ ಗೊತ್ತಿರಬೇಕು ನಿಮಗೆ ಹಾಗೆ ಇಂಥ ಸರಳ ಜೀವಿಯ ಜ್ಞಾನ ಸಂಪತ್ತು ಮಾತ್ರ ಯಾವ ಸಸ್ಯವಿಜ್ಞಾನಿಗೂ ಕಡಿಮೆ ಇಲ್ಲ ಒಬ್ಬ ಸಸ್ಯವಿಜ್ಞಾನಿ ಹಗಲು ರಾತ್ರಿ ಕುಂದರೂ ಕೂಡ ಅಷ್ಟು ಜ್ಞಾನ ತಗೊಳಕ್ಕೆ ಸಾಧ್ಯವೇ ಇಲ್ಲ ಅಂಥ ಒಂದು ಕೆಲಸ ಅಂಥ ಒಂದು ಪಾಂಡಿತ್ಯ ಸಸ್ಯ ಪಾಂಡಿತ್ಯ ಅರಣ್ಯ ಪಾಂಡಿತ್ಯ ಕಾಡಿನ ಜ್ಞಾನ ಆಮೇಲೆ ಇನ್ನೊಂದು ಏನು ಮಾಡ್ತಿದ್ರೆ ಈ ಕಾಡಿನಲ್ಲಿ ಬೆಂಕಿ ಕಾಳ್ಗಿಚ್ಚು ಉಂಟಾಗ್ತಾನೆ ನೋಡ್ರಿ ಇದನ್ನು ಕೂಡ ಕಂಟ್ರೋಲ್ ಮಾಡ್ತಿದ್ರಂಥವ್ರು ಸಾಮಾನ್ಯ ಕಾಡಿನಲ್ಲಿ ಕಾಡ್ಗಿಚ್ಚು ಯಾಕೆ ಉಂಟಾಗ್ತದೆ ಯಾವಾಗ ಉಂಟು ಬೇಸಿಗೆ ಕಾಲದಲ್ಲಿ ಉಂಟಾಗ್ತದೆ ಯಾಕಂತಂದರೆ ಗಿಡ ಚಳಿಗಾಲದಲ್ಲೆಲ್ಲ ಗಿಡ ಎಲೆಗಳು ಉದುರೋಗಿಬಿಟ್ಟಿರ್ತಾವೆ ಉದುರೋಗಿಬಿಟ್ಟು ಒಣಗಿಬಿಟ್ಟಿರ್ತಾವೆ ಆವಾಗ ಆಟೋಮೆಟಿಕ್ಕಾಗಿ ಒಂದಕ್ಕೊಂದು ಗಿಡಗಳ ತಿಕ್ಕಿದ ಘರ್ಷಣೆ ಉಂಟಾದಾಗ ಸ್ಪಾರ್ಕ್ ಎದ್ದು ಬೆಂಕಿ ಹತ್ತುವಂಥ ಒಂದು ಸಂದರ್ಭಗಳಿರ್ತದೆ ಅಂಥದ್ದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಅಂಥದ್ದು ಕೆಲಸವನ್ನು ಕೂಡ ತುಳಸಿಗೌರವ ಮಾಡ್ತಾ ಇದ್ರು ಪುಣ್ಯ ಮಾಡಿರ್ಬೇಕು ಕರ್ನಾಟಕ ಇಂಥವ್ರ ಪಡ್ಕೊಳ್ಬೇಕಾದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕಿಂತ ನಮಗಳನ್ನು ಕಂಡು ಹಾಗೆ ಇಷ್ಟೆಲ್ಲ ಆದರೂ ಕೂಡ ಸ್ವಲ್ಪ ಕೂಡ ಗರ್ವ ಇಲ್ಲ ಅಹಂಕಾರ ಇಲ್ಲ ನಾನು ಇಷ್ಟೆಲ್ಲ ತಿಳ್ಕೊಂಡಿನೋ ಅಂತ 87 ವರ್ಷ ಇವಾಗ ಅವರಿಗೆ ಎಷ್ಟು ವರ್ಷ 87 ವರ್ಷ ಬಹುಶಃ ಅವ್ರಿಗೇನು ಕಾಯಿಲೆ ಗೀಲೆ ಬಂದಿಲ್ಲ ಅಂತ ನನಗೆ ಅನಿಸುತ್ತೆ ಯಾಕಂದರೆ ಕಾಡಿನ ಸಸ್ಯಗಳ ಮಧ್ಯೆ ಇರೋರು ಕಾಯಿಲೆ ಬರೋಕ್ಕೆ ಸಾಧ್ಯವೇ ಇಲ್ಲ ಅಷ್ಟು ಶುದ್ಧವಾದ ವಾತಾವರಣದಲ್ಲಿ ಅವರು ಬದುಕ್ತಾ ಇರ್ತಾರೆ ಯಾವಾಗಲೂ ಕೆಲಸದಾಗ ಇರೋರು ಕಾಯಿಲೆ ಬರಲ್ಲ ತಿಳ್ಕೊಳ್ರಿ ಆದರೆ ಗಿಡ ಮರಗಳ ಜೊತೆಗೆ ಕೆಲಸ ಮಾಡ್ತಾರಂತ ಬರಲಿಕ್ಕೆ ಸಾಧ್ಯವಿಲ್ಲ ಯಾಕಂದ್ರೆ ಅವರು ಏನು ಬೇಕಾದ ತಿಂತಿರ್ತಾರೆ ತಪ್ಪಲಗಳನ್ನು ಅದನ್ನು ಹುಡುಕಿ ಹುಡುಕಿ ತಿನ್ನಪ್ಪರ ಅದ್ರದ್ದು ಅಲ್ಲೇ ಔಷಧಿ ಬಂತವ್ರಿ 87 ವರ್ಷ ಈಗ ಅವ್ರಿಗೆ ರಿಟೈರ್ಡ್ ಆಗಿ 27 ವರ್ಷ ಆಯಿತು ಇನ್ನೂ ಅಲ್ಲೇ ಆ ಒಂದು ಸಸಿ ಕೇಂದ್ರದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಸೇವೆಯನ್ನು ಸಲ್ಲಿಸ್ತಾ ಹೋಗ್ತಾ ಇದ್ದಾರೆ ಇದು ಪರಿಸರದ ಬಗ್ಗೆ ಕಾಳಜಿ ಇರತಕ್ಕಂಥ ತುಳಸಿಗೌಡವ್ರು ಅಂದರೆ ಇವರೆಲ್ಲ ಭೂಮಿಗೆ ಉಸಿರು ಕೊಟ್ಟವರು ಭೂಮಿ ನಮಗೆ ಉಸಿರು ಕೊಟ್ಟತ್ತಿ ಆದರೆ ಭೂಮಿಗೆ ಉಸಿರು ಕೊಟ್ಟವರು ಅಂತಂದರೆ ಇವರ ದಾರಿಯಲ್ಲಿ ನಾವು ನಡೀಬೇಕು ನಮ್ಮ ಕೈಲಾದ ಪರಿಸರದ ಕಾಳಜಿಯನ್ನು ನಾವು ಹೊಂದಬೇಕು ಕೊನೆಗೆ ನಮಗೆ ಒಂದೊಂದು ಗಿಡ ಎರಡೆರಡು ಗಿಡ ನಾವು ಹಾಕ್ಕೊಂಡ್ರೂ ಕೂಡ ಎಷ್ಟೋ ನಾವೇನು ಮಾಡ್ಬೋದು ಪರಿಸರವನ್ನು ಸಂರಕ್ಷಣೆ ಮಾಡ್ಬೋದು ವಾತಾವರಣವನ್ನು ಸಮತೋಲನದಲ್ಲಿ ಇಟ್ಕೊಳ್ಬೋದು ಅನ್ನುವಂಥ ಒಂದು ವಿಚಾರಗಳು ಈ ಒಂದು ಲೇಖನದಲ್ಲಿ ನಾವು ಕಾಣ್ತೀವಿ ಒಟ್ಟಾರೆಯಾಗಿ ಈ 87 ವರ್ಷದ ತುಳಸಿಗೌಡ ಅವರಿಗೆ ತಮ್ಮ ಕಾಯಕವನ್ನು ಇನ್ನೂವರೆಗೆ ನಿಲ್ಲಿಸಿಲ್ಲ ಆ ಕೆಲಸವನ್ನು ನಿರಂತರವಾಗಿ ಅವರು ಮಾಡ್ತಾ ಇದ್ದಾರೆ ಹಾಗೆ ಕಾಡು ಸುತ್ತ ಕಾಡುಗಳ್ಳರನ್ನು ಭೇದಿಸುವುದೂ ನಿಲ್ಲಿಸಿಲ್ಲ ಕಾಡು ಸುತ್ತಾರಂಥವ್ರು ಕಾಡು ಸುತ್ತಿ ಕಳ್ಳ ತುಳಸಿಗೌಡ ಅಂತ ಅಂತಂದರೆ ಆ ಸಂದರ್ಭದಾಗ ಅವ್ರು ಹೋಗೋದೇ ಇಲ್ಲ ಕಾಡುಗಳರು ಸಿಗೆ ಬೀಳ್ತೀವಂತ ಪಕ್ಕ ಅಷ್ಟರ ಮಟ್ಟಿಗೆ ಅವರು ಒಂದು ನಿಯತ್ತಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ನಾವು ಇನ್ನೂ ಉಸಿರಾಡುತ್ತಿದ್ರೆ ಅದಕ್ಕೆ ಕಾರಣ ತುಳಸಿಗೌಡ ಅವರಂತಹ ಭೂಮಿಗೆ ಉಸಿರು ಕೊಟ್ಟಂತಹ ಜನರು ಸಾಧಕರು ಅಂತ ಅರ್ಥ ಅದು ಸಾಲಮರದ ತಿಮ್ಮಕ್ಕ ಇರ್ಬೋದು ತುಳಸಿಗೌಡ ಇರ್ಬೋದು ಇನ್ನೂ ಭಾಳಷ್ಟು ಜನ ಇದ್ದಾರೆ ನಮಗೆ ಈ ಮಹಿಳೆಯರಲ್ಲಿ ಈ ಇಬ್ಬರನ್ನು ನಾವು ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ ಸತ್ಯಹೆಸರವರು ಈ ಭೂಮಿಗೆ ಉಸಿರು ಕೊಟ್ಟಿರ್ತಕ್ಕಂಥವ್ರ ಬಗ್ಗೆ ನಮಗೆ ಮಾಹಿತಿ ನೀಡಿದ್ದಾರೆ ಸೊ ಇದುವರೆಗೆ ಈ ಲೇಖನ ನೀವು ಕಂಪ್ಲೀಟ್ ಆಯಿತು ಅದರಲ್ಲಿ 10 ಮಾರ್ಕ್ಸಿಗೆ ನಿಮ್ಗೆ ಕೇಳ್ತಾರೆ ಒಂದು
ಭೂಮಿಗೆ ಉಸಿರು ಕೊಟ್ಟವರ ಕುರಿತು ವಿವರಿಸಿರಿ ಅಂತ ಕೇಳಿದಾಗ ನಿಮಗೆ ಆತ್ಮಾರ್ಥ ನಾನು ಆಗಲೇ ನಿಮಗೆ ಕೊನೆ ಕ್ಲಾಸ್ನಲ್ಲಿ ಹೇಳಿದೆ ಯಾವ ರೀತಿ ನೀವು ನೋಟ್ಸ್ ಪ್ರಿಪೇರ್ ಮಾಡ್ತಿದ್ರೆ ಮಾಡ್ಕೋಬಹುದು ಯಾಕಂದ್ರೆ ನಾನು ನೋಟ್ಸ್ ಕೊಡಲ್ಲ ನಿಮಗೆ ಗೊತ್ತಿರಲಿ ನಾನು ನೋಟ್ಸ್ ಕೊಡಲ್ಲ ನೋಟ್ಸ್ ಕೊಟ್ಟು ಎಲ್ಲರೂ ಒಂದೇ ರೀತಿ ಬರೀತೀರಿ ನೀವು ನಿಮ್ಮ ಆಲೋಚನೆಗಳಿಂದ ಅದು ನೋಟ್ಸ್ ಆಗಬೇಕು ನಿಮ್ಮ ನಿಮ್ಮ ಆಲೋಚನೆಗಳು ಬೇರೆ ಇರ್ತಾವೆ ಏನೇ ಆಲೋಚನೆಗಳಿದ್ರು ಬರೆಯೋ ಸ್ಟೈಲ್ ಇದ್ರೂ ಕೂಡ ವಿಷಯ ಮಾತ್ರ ಒಂದೇ ಆಗಿರಬೇಕು ಅಲ್ವಾ ಸೊ ಮೊದಲಿಗೆ ಒಂದು ಪ್ಯಾರ ಯಾರೋ ಏನು ಅರಿವಾರು ಪರಿಸರ ಮತ್ತು ಓದನ ಕುಶವನ್ನೆಲ್ಲ ಒಂದು ಪಿಟಿಕೆ ಟೈಪ್ ಒಂದು ಪ್ಯಾರ ಬರೀರಿ ಭೂಮಿಗೆ ಉಸಿರು ಕೊಟ್ಟ ಭಾರತದ ಬಗ್ಗೆ ಅದರಲ್ಲಿ ಗುಜರಾತ್ ಸಾರಿ ರಾಜಸ್ಥಾನ ಹಿಮಾಲಯ ಅದರ ಬಗ್ಗೆ ಬರೀರಿ ಅದಾದ ಮೇಲೆ ಕರ್ನಾಟಕದ ವಿಷಯಕ್ಕೆ ಬಂದಾಗ ಸಾಲುಮರದ ತಿಮ್ಮಕ್ಕನವರ ಬಗ್ಗೆ ಬಾಲ್ಯ ಅವರ ಜೀವನ ಅವರ ಕೆಲಸ ಆಮೇಲೆ ಇವರ ಪ್ರಶಸ್ತಿಗಳು ಒಂದು ಮೂರು ಪ್ಯಾರ ಬರೀರಿ ತುಳಸಿಗೌಡ ಅವರ ವಿಷಯಕ್ಕೆ ಬಂದಾಗ ಇವರ ಬಾಲ್ಯ ವೈಯಕ್ತಿಕ ಜೀವನ ಒಂದು ಪ್ಯಾರ ಇವರದ ಜ್ಞಾನ ಇವರದ ಒಂದು ಕೆಲಸ ಇವರ ಸಾಮರ್ಥ್ಯ ಏನು ಅದು ಒಂದು ಪ್ಯಾರ ಇವರ ಪ್ರಶಸ್ತಿ ಪುರಸ್ಕಾರಗಳು ಸರಳತೆ ಇದು ಒಂದು ಪ್ಯಾರ ಕೊನೆಗೆ ಒಂದು ಪ್ಯಾರ ಕನ್ಕ್ಲೂಷನ್ ನೀವಿಷ್ಟು ಬರೆದ್ರೆ ಅತ್ಯುತ್ತಮವಾದ ಅದು ಉತ್ತರ ಆಗುತ್ತೆ ನಿಮಗೆ ಅದಕ್ಕೆ ಒಂಬತ್ತು ಮಾರ್ಕ್ಸ್ ಸಿಕ್ಕರು ನಿಮಗೆ ನಷ್ಟ ಇಲ್ಲ ಓಕೆನಾ ಸೊ ಇಲ್ಲಿಗೆ ಈ ಲೇಖನ ಮುಗಿಯುತ್ತೆ ನೋಡಿ ನೆಕ್ಸ್ಟ್